ಶ್ರೀಮತ್ಖಂಡ ಭೂಮಂಡಲ ಮಂಡಲಾಧೀಶ ಕುರುಕುಲ ಚಂದ್ರ ಸಾರ್ವಭೌಮ ಚಕ್ರವರ್ತಿ ಛಲದಂಕಮಲ್ಲ ದುರ್ಯೋಧನ ಸಾರ್ವಭೌಮ ಬಹುಪರ ಬಹುಪರ ಬಹುಪರ. ಸಹೋದರ ಶಾಸನ ಅಗ್ಗಯ ಉರುಗೋಲಾಂಛನನ ಮೆರುಗು ಸ್ವರ್ಗಾಸನಕ್ಕೆ ಸರಿ ಹೋಲುವಂತಿರೇ ಮಾವ ಯೋಧನ ಉರುಗೋಲಾಂಛನನ ಮೆರುಗು ಸ್ವರ್ಗಾಸನಕ್ಕೆ ಸರಿ ಹೋಲುವಂತಿರೇ ಸ್ವರ ಸಂಪನ್ನ ಕೀರ್ತಿ ಮಣಿಮಕುಟ ಮರ್ಧನಗೆ ದುರೋಧನ ನಿಪುಣ ನಿರ್ಜನೇಂದ್ರನಿಗೆ ದಾನಗೈದ ಕಳ್ಳ ಸಹೋದರ ದುಶ್ಯಾಸನಾದಿಗಳಿರಲು ಎಡೈಹರೆಯನೆಗೆ ಪಿತಾಮಹರೇ, ಪರಮ ಪೂಜ್ಯರಾದ ಆಚಾರ್ಯರೇ, ಇದರ ಚಿಕ್ಕಪ್ಪ ಸಹೋದರ ದುಶ್ಯಾಸನ ಪ್ರಾಣಮಿತ್ರ ಕರ್ಣ ಮಿತ್ರ ಮಾವ ಶಕುನಿ ಯೋಧನ சாட்டியிருவரையின் சரி சாட்டியிருவரை பேள் சாட்டியிருவரையின் சரி சாட்டியிருவரை பேள் ஒரு குலதின் ஆசனதி செலவா இடದೆ ಶೌರ್ಯದಿ ಏಕೈಕದರ ಎನಿಸಿ ಬಾಳ್ ஒரு குலதின் ஆசனதி செலவா இடದೆ ಶೌರ್ಯದಿ ಏಕೈಕದರ ಎನಿಸಿ ಬಾಳ್ சாட்டியிருவரையின் சரி சாட்டியிருவரை பேள் ಭೀಷ್ಮ ಗುರುದ್ರೋಣಾದಿಗಳಿರಲು ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರ್ಯದಿ ಹಣದಳು ರಿಪುಗಳ ವಧಿಸದೆ ಬಿಡುವನೆ ಭೀಷ್ಮ ಈ ಮಾವಶಕುನಿ ಸಲಹೆ ನೀಡದಿರುವನೆ ಚಿತ್ರ ಕಣ್ಣ ಶತ್ರುಗಳನ್ನು ಬಿಡುವನೆ ಈ ಮಾವಶಕುನಿ ಸಲಹೆ ನೀಡದಿರುವನೆ ಮಿತ್ರ ಕಣ್ಣ ಶತ್ರುಗಳನ್ನು ಬಿಡುವನೆ ಅನುಜನು ಶಾಸನ ಅವರನ್ನು ಒಲಿಸದಿರುವನೆ ಅನುಜನು ಶಾಸನ ಅವರನ್ನು ಒಲಿಸದಿರುವನೆ ಈಗಿರುವಲ್ಲಿ ಸಾಟಿಗಿರುವರೆಯಿನ್ ಸರಿ ಸಾಟಿಗಿರುವರೆ ಪೇ ಸಾಟಿಗಿರುವರೆಯಿನ್ ಸರಿ ಸಾಟಿಗಿರುವರೆ ಪೇ ஒரு குலசிங் ஆசனதி ಚಲವೋ ಹಿಡದೆ ಶೌರ್ಯದಿ ಏಕೈಕದೊರೆ ಎನಿಸಿ ಬಾಳ್ ಸಾಟಿಗಿರುವರೆಯಿನ್ ಸರಿ ಸಾಟಿಗಿರುವರೆ ಪೇ ಪಿತಾಮಹರೇ, ಪರಮ ಪೂಜ್ಯರಾದ ಆಚಾರ್ಯರೇ, ಒಂದು ವಿಚಿತ್ರ ವೃತ್ತಾಂತವನ್ನು ಕೇಳಿದಿರಾ? ರಾಜ್ಯ ಕೌಶಾದಿಗಳನ್ನು ಕಳೆದುಕೊಂಡು ಸೈನ್ಯದ ಸಹಾಯವಿಲ್ಲದೆ ಕ್ರಿಸ್ತನನ್ನೇ ನಂಬಿಕೊಂಡಿರುವ ಆ ಪಾಂಡವರು ನಾಚಿಕೆಲ್ಲದೆ ಅರ್ಧ ರಾಜ್ಯವನ್ನು ಕೇಳಿದರಂತೆ. ನೋಡಿದಿರಾ? ಅರಣ್ಯದಲ್ಲಿ ಅನಾಗರಿಕರಂತೆ ವಾಸ ಮಾಡಿಕೊಂಡಿರುವರ ಅಟ್ಟಹಾಸ ಎಷ್ಟರ ಮಟ್ಟಿಗೆ ಹೆಚ್ಚಿದೆ ಎಂದು
ದುರ್ಯೋಧನ, ಪಾಂಡವರಿಗೆ ಸಲ್ಲಬೇಕಾದ ಅರ್ಧ ರಾಜ್ಯವು ಸಲ್ಲದಿದ್ದರೆ ಯುದ್ಧವು ನಿಶ್ಚಿತ. ಪಿತಾಮಹರೇ, ಏನು ಹೇಳಿದಿರಿ? ಯುದ್ಧವೇ ಯುದ್ಧ! ನನ್ನ ಬಳಿ 11 ಅಕ್ಷೋಹಿಣಿ ಸೈನ್ಯವಿರುವುದು. ಅದರ ಹಿಡಿತಕ್ಕೆ ಸಿಕ್ಕಿದ ಆ ಪಾಂಡವರು ಮೋದಿಸಿದ ಆನೆ ಕಾಲಿಗೆ ಸಿಕ್ಕಿದ ಬಾಳೆಹಣ್ಣಿನಂತೆ ಲಜ್ಜುಗುಜ್ಜಾಗಿ ಹೋಗುವರು. ಸಹೋದರ ದುಶ್ಯಾಸನ, ಪಾಂಡವರು ರಣಯಜ್ಞವನ್ನು ಪ್ರಾರಂಭಿಸಲು ಸರಿಯಾದ ಕರ್ಮೋಪದೇಶಕನಾರು? ಅಮ್ಮ ಅಂಗರಾಜನಾದ ಕರ್ಣನಿಲ್ಲವೇ? ದುರ್ಯೋಧನ, ಭೀಷ್ಮರಾದ ಪೂಜ್ಯ ದ್ರೋಣಾದಿಗಳಿರುವಲ್ಲಿ ಅವರ ಕಣ್ಣೆದುರಿಗೆ ಬೆಳೆದ ನಮಗೇಕೆ ಆ ವಿಚಾರ? ಯಾರು? ಪುರುಷೋತ್ತಮರು ಬರುತ್ತಿರುವರು. ರಾಜಾದಿರಾಜ ಪುರುಷ ಶ್ರೇಷ್ಠ ನಾನಿರುವಲ್ಲಿ ಆ ಗೋಪಾಲಕನು ಪುರುಷೋತ್ತಮನು ನೇರವಾಗಿ ನನ್ನರ ಮನೆಗೆ ಬರುವನೆಂದು ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದರೆ ತನ್ನ ಹುಟ್ಟು ಕಣಕನುಸಾರವಾಗಿ ಓರ್ವ ದಾಸಿ ಪುತ್ರ ವೀರನ ಮನೆಗೆ ಹೋದರಂತೆ. ದುರ್ಯೋಧನ, ಪಾಂಡವರಿಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು ಶ್ರೀಕೃಷ್ಣ ಪರಮಾತ್ಮನು ರಾಯಭಾರಿಯಾಗಿ ಬರುತ್ತಿರುವನಲ್ಲದೆ ನಿನ್ನಲ್ಲಿ ಯಾಚನೆಗಾಗಿ ಬರುತ್ತಿಲ್ಲ. ಯಾರು ಯಾರು ಮಾತನಾಡುತ್ತಿರುವರು? ಹೋ, ದಾಸಿ ಪುತ್ರ ವಿದುರ, ಏನು ಹೇಳಿದೆ? ಪಾಂಡವರಿಗೆ ನ್ಯಾಯವಾಗಿ ಅರ್ಧ ರಾಜ್ಯವನ್ನು ಕೊಡಬೇಕು. ಅದನ್ನು ಚಕ್ರವರ್ತಿಯಾದ ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕು. ಸಾಕು, ಬಾಯಿ ಮುಚ್ಚು. ವಿದುರ, ದುರ್ಯೋಧನ, ಬಲವಂತನಾದ ನಿನಗೆ ನ್ಯಾಯವೂ ಅಧೀನವೋ ಅಥವಾ ನ್ಯಾಯಕ್ಕೆ ಸರ್ವರೂ ಅಧೀನರೋ? ರೋಗಿಗೆ ಅಪತ್ಯವು ರುಚಿಸುವಂತೆ ಪಥ್ಯವು ಎಂದಿಗೂ ರುಚಿಸುವುದಿಲ್ಲ. ನಿನ್ನ ಮರಣಕಾಲ ಸಮೀಪಿಸುತ್ತಿರುವುದರಿಂದ ನಿನ್ನ ಬುದ್ಧಿಯು ಈ ರೀತಿ ವಿಕಲ್ಪವಾಗುತ್ತಿರುವುದು. ಹೊದರದಿರಲು ವಿದುರ ಸದರದಿ ಹುಡುಕಿ ಹೊದರದಿರಲು ವಿದುರ ಸದರದಿ ಹೊದರದಿರಲು ವಿದುರ ಸದರದಿ ಹುಡುಕಿ ಹೊದರದಿರಲು ವಿದುರ ಸದರದಿ ನೆರೆದ ಸಭೆಯೊಳು ನಿಂತು ಜರಿದು ಈ ಕೌರವನ ನೆರೆದ ಸಭೆಯೊಳು ನಿಂತು ಜರಿದು ಈ ಕೌರವನ ದುಡಿವೆಯಾದೊಡ ಹಿರಿದು ಕೊಲ್ವೆನಿ ಕಡ್ಗದೋಳ್ ದುಡಿವೆಯಾದೊಡ ಹಿರಿದು ಕೊಲ್ವೆನಿ ಕಡ್ಗದೋಳ್ ಹೊದರದಿರಲೋ ವಿದುರ ಸದರದಿ ದುಡುಕಿ ಹೊದರದಿರಲೋ ವಿದುರ ಸದರದಿ. ಇದರ ಕಬ್ಬಲಿಯ ಮಗ ನೀನು ಪರದೇಸಿ, ಹೆಬ್ಬುಲಿಯ ಗರ್ಭವನ್ನು ಭೇದಿಸುವ ತೆರನೇ. ಕಬ್ಬಲಿಯ ಮಗ ನೀನು ಪರದೇಸಿ, ಹೆಬ್ಬುಲಿಯ ಗರ್ಭವನ್ನು ಭೇದಿಸುವ ತೆರನೇ. ನಡುವೈರಿ ಪಾಂಡವರ ಪರವಹಿಸಿ ಚಲದಂಕ ಮಲ್ಲ ಕುರುದರೆಯ ಧಿಕ್ಕರಿಸಿ ನಡುವೈರಿ ಪಾಂಡವರ ಪರವಹಿಸಿ ಕಲದಂಕ ಮಲ್ಲ ಕುರುದರೆಯ ಧಿಕ್ಕರಿಸಿ ದೊರೆಯ ಧಿಕ್ಕರಿಸಿ ಹೊದರದಿರಲೋ ವಿದುರ ಸದರದಿ ದುಡುಕಿ ಹೊದರದಿರಲೋ ವಿದುರ ಸದರದಿ ನೆರೆದ ಸಭೆಯೊಳು ನಿಂತು ಜರಿದು ಈ ಕೌರವನ ನೆರೆದ ಸಭೆಯೊಳು ನಿಂತು ಜರಿದು ಈ ಕೌರವನ ದುಡಿವೆಯಾದೊಡ ಹಿರಿದು ಕೊಲ್ವೆನಿ ಖಡ್ಗದೋಳ್ ದುಡಿವೆಯಾದೊಡ ಹಿರಿದು ಕೊಲ್ವೆನಿ ಖಡ್ಗದೋಳ್ ಹೊರದಿರಲೋ ವಿದುರ ಸದರದಿ ದುಡುಕಿ ಹೊದರದಿರಲೋ ವಿದುರ ಸದರದಿ ಹೊದರದಿರಲೋ ವಿದುರ ಸದರದಿ ದುಡುಕಿ ಹೊದರದಿರಲೋ ವಿದುರ ಸದರದಿ. ಸಕಲ ವೀರರಿಂದ ಪರಿರತ್ತನಾದ ಈ ಚಕ್ರವರ್ತಿಗೆ ಓರ್ವನಾಸಿ ಪುತ್ರ ನೀತಿವಚನಗಳು ಅನಾವಶ್ಯಕ. ಸಹೋದರ ದುಶ್ಯಾಸನ, ಈ ವಿದುರನು ಹಿರಿಯನು ಪೂಜ್ಯನು ಎಂದು ಸಹನೆಯಿಂದ ಸುಮ್ಮನಿದ್ದ ಮಾತ್ರಕ್ಕೆ ರಾಜಾಸ್ಥಾನವೆಂಬ ಗೌರವವಿಲ್ಲದೆ ಮಾತನಾಡುತ್ತಿರುವ ಈ ವಿದುರನನ್ನು ಸಭೆ ನರಗದೊಡು. ಓ ವಿದುರ,
ಹೊಚ್ಚು ಬಾಯಿ ವಿದುರ ಹೊಚ್ಚನಂತೆ ನೀನೇ ಕ್ಯಾರಡುವೆ ಹೊಚ್ಚು ಬಾಯಿ ವಿದುರ ಹೆಚ್ಚಿಗೆ ಮಾತು ಮಾಡಿದರೀಗ ಕೊಂಚೆ ಕೊಲರುವೆ ನಿನ್ನ ನೀಗದೆ ಹೊಚ್ಚು ಬಾಯಿ ವಿದುರ ಹೊಚ್ಚನಂತೆ ನೀನೇ ಕ್ಯಾರಡುವೆ ಹೊಚ್ಚು ಬಾಯಿ ಹೊಚ್ಚು ಬಾಯಿ ಹೊಚ್ಚು ಬಾಯಿ ಓ ವಿದುರ ಓ ವಿದುರ ಅಣ್ಣನ ಆತ್ಮಸಾರವಾಗಿ ಈ ಕೂಡಲೇ ಸಭೆಯಿಂದ ಹೊರಡು, ಇಲ್ಲವಾದರೆ ಎಚ್ಚರಿಕೆ. ದುರ್ಯೋಧನ, ನನ್ನನ್ನು ಸಭೆಯಿಂದ ಹೊರದೂರುವಷ್ಟು ಸಾಮರ್ಥ್ಯ ಉಂಟಾಯಿತೆ? ಛೇ ವಿವೇಕಿ, ನೀನು ಎಷ್ಟೇ ಯೋಗ್ಯನಾದರೂ ನನಗೆ ತಿಳಿದಿರುವ ನ್ಯಾಯ ನೀತಿಯನ್ನು ಹೇಳಿಯೇ ತೀರಬೇಕು. ಜಗದೊಡೆಯನಾದ ಶ್ರೀಕೃಷ್ಣ ಪರಮಾತ್ಮನನ್ನು ಜರಿದಾಡುತ್ತಿರುವೆಯಾ? ಕೇಳು, ಹಿಂದೆ ದ್ರೌಪದಿಯ ವಸ್ತ್ರಾಭರಣ ಕಾಲದಲ್ಲಿ ಭೀಮನು ಮಾಡಿದ ಪ್ರತಿಜ್ಞೆಯಂತೆ ನಿನ್ನ ತಡೆಯನ್ನು ಮುರಿದು ಪ್ರಹರಿಸಿ ಕೊಲ್ಲುವಾಗ ಅದನ್ನು ತಡೆಯಲೆಂದು ಇಟ್ಟಿದ್ದ ಧನುಸನ್ನು ಈಗಲೇ ಮುರಿದಾಕನು. ಇದರಂತೆ ವಂಚಕ. ಪ್ರಮಾದವಾಯಿತು, ಪ್ರಮಾದವಾಯಿತು. ದುರ್ಯೋಧನ ಪೂಜ್ಯರಾದ ವಿದುರರನ್ನು ಅಪಹಾಸ್ಯಕ್ಕೀಡು ಮಾಡಿ ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನು ಕಳೆದುಕೊಂಡೆಯಲ್ಲ. ಈ ವಿದುರನು ನಿನ್ನ ಸಹಾಯಕನಾಗಿ ನಿಂತಿದ್ದರೆ 3 ಲೋಕದಲ್ಲಿಯೂ ನಿನ್ನನ್ನು ಜಯಿಸುವವರೇ ಇಲ್ಲದಂತಾಗಿತ್ತು. ಕರ್ಣ, ಈ ವಿದುರನ ಗೊಡ್ಡು ಬೆದರಿಕೆಗೆ ನೀನೂ ಸಹ ಹೆದರುವೆಯಾ? ದುರದೋಳ್ ಪಾರ್ಥನ ಶಿರವಂತದು ದುರದೋಳ್ ಪಾರ್ಥನ ಶಿರವಂತೊರೆದು ಧರಣಿಗುರುಳಿಪೆನೆನುತ ಶಪಥವನಾಂತು ಮಹೇಶ್ವರ ಕುವರರಂ ಮೆಚ್ಚಿಸಿ ವರಮಹೇಶ್ವರ ಕುವರರಂ ಮೆಚ್ಚಿಸಿ ವರಚಾಪವನಾಂತು ನಿನಗೆ ಸಮನಾರಿ ಹರೇ ಕರ್ಣ. ಕರ್ಣ, ಈ ವಿದುರನು ಎಂದು ತಾನೇ ಬಿಲ್ಲನ್ನು ಹಿಡಿದು ಯುದ್ಧ ಮಾಡಿರುವನು? ಅವನ ಬಿಲ್ಲಿನಿಂದಾಗಬೇಕಾದ ಸಹಾಯವಾದರೂ ಏನು? ಹೋಗಲಿ ಬಿಡು. ಈಗ ಎಲ್ಲರೂ ಕೇಳಿರಿ, ದೂತನಾಗಿ ಬರ್ತಿರುವ ಕೃಷ್ಣನಿಗೆ ಸಭೆಯಲ್ಲಿ ಯಾರಾದರೂ ಎದ್ದು ನಿಂತು ಗೌರವಿಸಿದ್ದಾದರೆ ಅಂತವರು ಕೂಡಲೇ ರಾಜ್ಯಸಭೆಯನ್ನು ಬಿಟ್ಟು ಹೋಗಬೇಕಾದೀತು. ಎಚ್ಚರ! ಸಹೋದರ ದುಶ್ಯಾಸನ, ನಮ್ಮ ಸೇನಾಧಿಕಾರಿಯ ಪಟ್ಟಿಯನ್ನು ಸಿದ್ಧಪಡಿಸಿ ಎಂದು ಹೇಳಿದೆನಲ್ಲ, ಸಿದ್ಧವಾಗಿರುವುದು ಎಲ್ಲಿ? ಅದನ್ನು ಕೊಡು. ಕೃಷ್ಣನು ಈ ಸಭೆಗೆ ಬರುವಾಗ ನಾನು ಅದನ್ನೇ ನೋಡುತ್ತಿರುತ್ತೇನೆ. ಇದೋ ಸಿದ್ಧವಾಗಿದೆ, ತೆಗೆದುಕೋ. ಎಲ್ಲಿ? ಏನು ಎಷ್ಟೊಂದು ಅಹಂಕಾರದಿಂದ ಮೆರೆಯುತ್ತಿರುವನು. ನಾನು ಬಂದೊಡನೆ ಭೀಷ್ಮ ದ್ರೋಣಾದಿಗಳು ಎದ್ದು ನಿಂತು ನಮಸ್ಕರಿಸಿದ್ರು. ಈತನು ಕಣ್ಣೆತ್ತಿಯೂ ಸಹ ನೋಡದೆ ಕುಳಿತಿರುವನಲ್ಲ. ಇರಲಿ, ನನ್ನ ಪಾದದಿಂದ ಭೂಮಿಯನ್ನು ಮೆಟ್ಟಿ ತಾನಾಗಿಯೇ ಬಂದು ನಮಸ್ಕರಿಸುವಂತೆ ಮಾಡುವೆನು. ಯೋಗ ಮಾಯೆ, ಜಾಗೃತಳಾಗ. ಚಕ್ರವರ್ತಿ, ಭರತಕುಲ ಚಕ್ರವರ್ತಿ, ಚಕ್ರವರ್ತಿಯಾದ ನೀನು ನನಗೆ ನಮಸ್ಕರಿಸುವುದೇ? ನಾನೇ ನಿನ್ನ ಬಳಿಗೆ ಬರುತ್ತಿದ್ದನಲ್ಲ ದುರ್ಯೋಧನ. ಕೃಷ್ಣ, ದೂತನಾಗಿ ಬಂದಿರುವ ನಿನ್ನಲ್ಲಿ ದೂತ ಲಕ್ಷಣಗಳು ಇವೆಯೋ ಇಲ್ಲವೋ ಎಂದು ಪರೀಕ್ಷಿಸಿದ ಮಾತ್ರಕ್ಕೆ ನಾನು ನಿನಗೆ ನಮಸ್ಕರಿಸಿದ್ರೆಂದು ಹೆಮ್ಮೆಗೊಳ್ಳುತ್ತಿರುವೆಯಾ? ಹಾಗೊಂದು ವೇಳೆ ನಮಸ್ಕರಿಸಿದ್ದರು ಅದು ಈ ಭೂಮಾತೆಗೆ ತಿಳಿ, ಅದು ನಿನಗಲ್ಲ. ಬಂದದಾಯಿತು. ಆಗಬಹುದು. ನಿನಗೆ ಗೋಪಿಕಾಂಗನೆಯರ ನರ್ತನವೆಂದರೆ ಬಹಳ ಪ್ರಿಯವಲ್ಲವೇ? ಇರಬಹುದು.
ಇರಬಹುದೇನು? ಇದೇ ಇದೆ ಸಹೋದರ ದುಶ್ಯಾಸನ. ಗಜ ಯಾರಲ್ಲಿ ರಾಜನರ್ತಕಿನ ಬರಮಾಡಿ ಕರುನಾಳು ಕುರು ಭೂಪರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರಾಧೀನ ಕರುನಾಳು ಕುರು ಭೂಪರಾಜೇಶ್ವರ ಮಾವ, ಕರ್ಣ, ಸಹೋದರ. ರಿಪು ಭಯಂಕರ ರೂಪ ಮನೋಹರ ಚಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ ಚಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ ಸೋದರ ಮಾವನ ಹಿತದಿ ಚತುರ ಸೋದರ ಮಾವನ ಹಿತದಿ ಚತುರ ಸೋದರ ಮಾವನ ಹಿತದಿ ಚತುರ ಗಾಂಧಾರಿ ದೇವಿಯ ಪ್ರೀತಿಯ ಕುವರ ಗಾಂಧಾರಿ ದೇವಿಯ ಪ್ರೀತಿಯ ಕುವರ ಎಲ್ಲವ ತಿಳಿದವ ಈ ಜಗಮಲ್ಲ ಈ ಜಗಮಲ್ಲ ಎಲ್ಲವ ತಿಳಿದವ ಈ ಜಗಮಲ್ಲ ಎಲ್ಲವ ತಿಳಿದವ ಈ ಜಗಮಲ್ಲ ಕರುನಾಳು ಕುರು ಭೂಪರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರಾದಿ ಕರುನಾಳು ಕುರು ಭೂಪರಾಜೇಶ್ವರ ನೀಲವರ್ಣಧಾರಿ ಈ ಚಲುವ ಕೃಷ್ಣ ನೀಲವರ್ಣಧಾರಿ ಈ ಚಲುವ ಕೃಷ್ಣ ಕೊಳಲನಾದದಿ ಜಗದ ಜನರ ಮರುಳುಗೊಳಿಪ ಶ್ರೀಕೃಷ್ಣ ಮುರಾರಿ ಹರಿ ಆ ಏನು ಹೇಳಿದ್ರಿ? ಮತ್ತೊಮ್ಮೆ ಹೇಳಿ, ಸ್ಥೂಲಕ್ಕೆ ಏರಿಸಿಬಿಟ್ಟೇನು. ಎಚ್ಚರ. ತಕದಿಮಿ ತಕಜನು ತಕದಿಮಿ ತಕಜನು ತಕದಿಮಿ ತಕಜನು ತಾಮ್ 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 ತಕದಿಮಿ ತಕಜನು ತಕದಿಮಿ ತಕಜನು ತದ್ದಿ ತಂಗಡದಕ್ಕೆ ದರ್ಗಡದಕ್ಕೆ ತಾಮ್ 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 ತಕದಿಮಿ ತಕಜನು ತಕದಿಮಿ ತಕಜನು ತದ್ದಿ ತಂಗಡದಕ್ಕೆ ದರ್ಗಡದಕ್ಕೆ ತಾಮ್ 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 ಕಡದಕ್ಕೆ ದರ್ಗಡದಕ್ಕೆ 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 ತದ್ದಿ ತಂಗಡದಕ್ಕೆ ದರ್ಗಡದಕ್ಕೆ ತಾಮ್ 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 takadimi takajanu tam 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 taki tatadin na tam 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 takadin na tam takadin na thai tergadam tergadai tergadam tergadai takadimi takajanu takadimi takajanu takajanu
ಜನು ತ ತಗ ಜನು ತ ತಗ ಜನು ದಜ್ಜಂ ತಗ ಜಂ ದಗಿಟ ಜಂ ತದಿಗಿನತು ದದಿಗಿನತು ದದಿಗಿನತು ದಜ್ಜಂ ತಗ ಜಂ ದಗಿಟ ಜಂ ತದಿಗಿನತು ದದಿಗಿನತು ದದಿಗಿನತು ದಜ್ಜಂ ತಗ ಜಂ ದಗಿಟ ಜಂ ತದಿಗಿನತು ದದಿಗಿನತು ದದಿಗಿನತು ತದಿಗಿನತು ದದಿಗಿನತು ದದಿಗಿನತು ನಿಮನಿಗಿವನು ಕಡುವೈರಿ ನಮ್ಮ ಹಸ್ತಿನಪುರದೊಡೆಯ ಗದದಾರಿ ಭೀಮನಿಗಿವನು ಕಡುವೈರಿ ನಮ್ಮ ಹಸ್ತಿನಪುರದೊಡೆಯ ಗದದಾರಿ ಇವನಿಗೆ ಸರಿಸಾಡಿ ಯಾರಿಗರಲ್ಲಿ ಇವನಿಗೆ ಸರಿಸಾಟಿ ಯಾರಿಗರಿಲ್ಲಿ ಇವನಿಗೆ ಸರಿಸಾಟಿ ಯಾರಿಗರಿಲ್ಲಿ ಇವನಿಗೆ ಸರಿಸಾಟಿ ಯಾರಿಗರಿಲ್ಲಿ ಛಲದಲ್ಲಿ ಬಲದಲ್ಲಿ ಛಲದಲ್ಲಿ ಬಲದಲ್ಲಿ ಸರಿಸಾಟಿ ಯಾರಿಗೆ ಛಲದಲ್ಲಿ ಬಲದಲ್ಲಿ ಯಾರಿಗೆ ಕರುನಾಳು ಕುರುಭೂಪ ರಾಜೇಶ್ವರ ಕುರುವಂಶ ಕುಲು ತಿಲಕ ಮಕುಟೇಶ್ವರಾಧೀರ ಕುರುವಂಶ ಕುಲ ತಿಲಕ ಮಕುಟೇಶ್ವರಾಧೀರ ಕರುನಾಳು ಕುರುಭೂಪ ರಾಜೇಶ್ವರ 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 ಕೃಷ್ಣ ಮುರಾರಿಯು ಬಂದ ಮುಖ್ಯ ಉದ್ದೇಶವೇನೆಂಬುದನ್ನು ಈ ಸಭೆಗೆ ತಿಳಿಸುವಂತರಾಗಿ. ತಿಳಿಸುವೆನು. ಪರಮ ಪೂಜ್ಯರಾದ ಆಚಾರ್ಯರೇ, ಕುರುರುದ್ರರೇ, ಕೌರವ ಪಕ್ಷಿಯರೇ, ಈ ದಿನ ನಾನು ಪಾಂಡವರ ರಾಯಭಾರಿಯಾಗಿ ಬಂದಿರುವೆನು. ಅವರು ಕಳುಹಿಸಿರುವ ಸಂದೇಶವನ್ನು ನಿಮ್ಮ ಮುಂದಿಡುವುದು ನನ್ನ ಅಭಿಮತ. ಕುರುಪಾಂಡವರ ಕಾರ್ಯ ರಾಜ್ಯ ವ್ಯವಸ್ಥೆಯು ಈಗ ನಡೆಸಲ್ಪಡಬೇಕಾದ್ದರಿಂದ ಈ ವಿಷಯವನ್ನು ಅನುಗ್ರಹಿಸಿ ಗಮನಿಸಬೇಕಾಗಿ ಬೇಡುತ್ತೇನೆ. ಈ ವಿಷಯದಲ್ಲಿ ಉಪೇಕ್ಷೆ, ಪಕ್ಷಪಾತ, ಅಸಂಬಂಧ ಪ್ರಲಾಪ, ಆತುರ ಮುಂತಾದ ಭಾವನೆಗಳನ್ನು ತ್ಯಜಿಸಿ ತೀರ್ಪು ಕೊಡಬೇಕಾಗಿದೆ. ಈ ರೀತಿ ಮಾಡದಿದ್ದರೆ ಮುಂದೆ ಆಗಬಹುದಾದ ಅನರ್ಥಗಳಿಗೆಲ್ಲ ನೀವೇ ಕಾರಣರಾಗುವಿರಿ. ಕಪಟ ದ್ಯೂತದಲ್ಲಿ ಪರಾಜಿತರಾದ ಮೇಲೆ ಧರ್ಮಶೀಲರು, ಸತ್ಯವಂತರು ಆದ ಪಾಂಡವರು ತಮ್ಮ ಪ್ರತಿಜ್ಞೆಯಂತೆ ವನವಾಸ, ಅಜ್ಞಾತವಾಸವನ್ನು ಮುಗಿಸಿದಲ್ಲದೆ ಈವರೆಗಿನ ವೈದ್ಯವನ್ನು ಮರೆತು ನೀವು ಹಿಂದೆ ವಾಗ್ದಾನ ಮಾಡಿದಂತೆ ಅವರಿಗೆ ಸಲ್ಲಬೇಕಾದ ನಮ್ಮ ಅರ್ಧ ರಾಜ್ಯವನ್ನು ನಮಗೆ ಕೊಡಿ ಎಂದು ಕೇಳುತ್ತಿದ್ದಾರೆ. ಈ ಸುಸಮಯವನ್ನು ವ್ಯರ್ಥಗೊಳಿಸದೆ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ. ಅವರ ಸಂದೇಶದೊಡನೆ ನನ್ನ ಸಂದೇಶವನ್ನು ಸೇರಿಸಿದ್ದೇನೆ. ವಿಚಾರಗಳನ್ನು, ಕರ್ತವ್ಯಗಳನ್ನು ನಿರ್ಣಯಿಸಬೇಕಾದ ಪ್ರಾಜ್ಞರಾದ ನಿಮ್ಮೆಲ್ಲರಿಗೂ ಸೇರಿದೆ. ಧೃತರಾಷ್ಟ್ರ ಪ್ರಿಯ ಪುತ್ರರೇ, ದ್ರೋಣಾದಿ ಪ್ರಮುಖರೇ, ಸಭಾಸದರೇ, ಶ್ರೀಕೃಷ್ಣ ಪರಮಾತ್ಮನು ನಿಮ್ಮ ಮುಂದೆ ನಿರೂಪಿಸಿದ ರಾಜಕಾರ್ಯವನ್ನು ನೀವೆಲ್ಲರೂ ಕೇಳಿದಿರಲ್ಲವೇ? ಅದರಂತೆಯೇ ನಡೆಯುವರೆಂದು ನನ್ನ ನಂಬಿಕೆ. ವತ್ಸ ದುರ್ಯೋಧನ, ಏತಕ್ಕೆ ಅನುಜರೋಳ್ ಬಿಡು ಪಂತ, ಏತಕ್ಕೆ ಅನುಜರೋಳ್ ಬಿಡು ಪಂತ, ಚಲದು ವೈರ ಸಾಧಿಸದಿರು ಚಲ, ಚಲದು ವೈರ ಸಾಧಿಸದಿರು ಚಲ, ಸ್ಥಿರವಲ ವೈಭವ ಅಸ್ಥಿರ ವೀರಾಜ್ಯ, ಸ್ಥಿರವಲ ವೈಭವ ಅಸ್ಥಿರ ವೀರಾಜ್ಯ, ದುರುಳರ ಬೋಧೆಗೆ ಕಿವಿಗೊಡದಿರು ಜೋಕೆ, ದುರುಳರ ಬೋಧೆಗೆ ಕಿವಿಗೊಡದಿರು ಜೋಕೆ, ರಾಜವನೆನಿತು ಸುಖದಿ ಬಾಳೈ,
ರಾಜವನೆಂದು ಸುಖದಿ ಬಾಳೈ ಏತಕ್ಕೆ ಅನುಜರೋಳ್ ಬಿಡು ಪಂತ. ದುರ್ಯೋಧನ, ಶಾಂತಿ ಸಂಧಾನದ ಸಮಯವನ್ನು ಇಂದು ನಾವು ವ್ಯರ್ಥಗೊಳಿಸುವುದರಿಂದ ಮುಂದೆ ಅಮೃತವೂ ವಿಷವಾಗುವುದು. ನೀವು ಪಾಂಡವರು ಸಹೋದರರಲ್ಲವೇ? ನಿಮ್ಮಲ್ಲಿ ಈ ವಿರೋಧ ಬೇಕೆ? ಅವರಿಗೆ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಮುಂದೆ ವೈಭವದಿಂದ ಬಾಳುವಂತನಾಗು. ಇದೇ ನನ್ನ ಅಭಿಮತ. ಪಿತಾಮಹರೇ, ತರವೇನು ಕೊರುವಂತ ಕುಲ ತಿಲಕ, ತರವೇನು ಕೊರುವಂತ ಕುಲ ತಿಲಕ, ನೀನಾಗು ಕೊರುವಂತ ಉದ್ಧಾರಕ. ನೀನಾಗು ಕೊರುವಂತ ಉದ್ಧಾರಕ, ತರವೇನು ಕೊರುವಂತ ಕುಲ ತಿಲಕ. ದರೆಯಳು ದುರತೀರ ನೀನಾದಯ, ದರೆಯಳು ದುರತೀರ ನೀನಾದಯ, ಪರಿಪರ್ಯ ಗುಣವಂತ ನೀನಾದಯ. ಪರಿಪರ್ಯ ಗುಣವಂತ ನೀನಾದಯ. ನೀಡು ರಾಜ್ಯವನ್ನು ಪಡೆಯ ನೆಮ್ಮದಿಯ ಸಾಧು ಸದುರ ನೀ ವೈರವನು. ನೀಡು ರಾಜ್ಯವನ್ನು ಪಡೆಯ ನೆಮ್ಮದಿಯ ಸಾಧು ಸದುರ ನೀ ವೈರವನು. ತರವೇನು ಕೊರುವಂತ ಕುಲ ತಿಲಕ, ನೀನಾಗು ಕೊರುವಂತ ಉದ್ಧಾರಕ. ತರವೇನು ಕೊರುವಂತ ಕುಲ ತಿಲಕ, ಕುಲ ತಿಲಕ, ಕುಲ ತಿಲಕ. ದುರ್ಯೋಧನ, ಶಾಂತಿ ಸಂಧಾನಕ್ಕೆ ಬಂದವರು ಸಮರಸವಾಗಿ ಪೋಷಿಸಬೇಡ. ಇದೀಗ ಸಂಧಿಯ ಸುಸಮಯ, ಹಠದಿಂದ ಅದನ್ನು ನಿರಾಕರಿಸಬೇಡ. ಪಾಂಡವರು ಅನ್ಯರೇ, ನಿನ್ನ ಚಿಕ್ಕಪ್ಪನ ಮಕ್ಕಳಲ್ಲವೇ? ರಾಜ್ಯದ ಮೇಲೆ ನಿನಗೆ ಎಷ್ಟು ಅಧಿಕಾರವಿದೆಯೋ ಅಷ್ಟೇ ಅಧಿಕಾರವು ಪಾಂಡವರಿಗಿದೆ. ಶ್ರೀಕೃಷ್ಣನ ಮಾತಂತೆ ಪಾಂಡವರಿಗೆ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಅವರನ್ನು ಆಧರಿಸು. ಇದೇ ನನ್ನ ಅಭಿಮತ. ಆಚಾರ್ಯರೇ, ದುರ್ಯೋಧನ, ಯಾರು? ಓ, ಚಿಕ್ಕಪ್ಪ. ನನಗೆ ಉಪದೇಶ ಮಾಡುವರಲ್ಲಿ ನೀವೊಬ್ಬರು. ನಡೆಯಲಿ ನಿಮ್ಮ ಅರಣ್ಯ ರೋಧನ. ಹೌದು ದುರ್ಯೋಧನ, ನನ್ನ ರೋದನವು ಅರಣ್ಯ ರೋದನವೇ. ನಿನ್ನಂತವರಿಗೆ ಸದುಪಯೋಗ ಮಾಡಬಾರದೆಂದು ದೊಡ್ಡವರು ಹೇಳಿದ್ದಾರೆ. ಏನು ಮಾಡಲಿ? ಕೆಡುವವರನ್ನು ನೋಡಿದಾಗ ವಿವೇಕವನ್ನು ಹೇಳುವುದು ನಮ್ಮಗಳ ಕರ್ತವ್ಯ. ದುರ್ಯೋಧನ, ಪಿತಾಮಹ ಭೀಷ್ಮರು, ಗುರು ದ್ರೋಣರು, ಶ್ರೀಕೃಷ್ಣ ಪರಮಾತ್ಮನು ಹೇಳುವುದಕ್ಕಿಂತ ಹೆಚ್ಚಿಗೆ ಹೇಳಲಾರೆ. ರಾಜ್ಯವನ್ನೆಲ್ಲವನ್ನು ನೀನೇ ಅನುಭವಿಸು. ನಿನ್ನ ಇಚ್ಛೆಯದ್ದಾಷ್ಟಾದರೂ ಭೂಮಿಯನ್ನು ಪಾಂಡವರಿಗೆ ಕೊಡು. ಇದೇ ನನ್ನ ಅಭಿಮತ. ಚಿಕ್ಕಪ್ಪ, ಈ ನೀತಿಯನ್ನು ಆ ಪಾಂಡವರಿಗೆ ಹೇಳಲೇಕೆ? ಪಾಂಡವರು ನಿರ್ದೋಷಿಗಳಲ್ಲವೇ? ಕುಂತಿ ಪುತ್ರ ಪಕ್ಷಪಾದಿಯಾದ ನೀನು ನಿನ್ನ ಸ್ವಭಾವಕ್ಕೆ ತಕ್ಕದ್ದನ್ನೇ ಹೇಳಿದೆ. ಕೃಷ್ಣ, ದುರ್ಯೋಧನ, ಮಹಾನುಭಾವನಾದ ನೀನು ನಿನ್ನ ದೂತತ್ವವನ್ನು ಬಹಳ ಶ್ಲಾಘನೀಯವಾಗಿಯೇ ಮುಗಿಸಿದೆ. ಆದರೆ ಈ ನಿಮ್ಮ ಮರಳು ಮಾತಿಗೆ ಒಡಂಬಡುವ ಬುದ್ಧಿಯನ್ನು ಮಾತ್ರ ಈ ದುರ್ಯೋಧನಲ್ಲ ಕೃಷ್ಣ, ಈ ದುರ್ಯೋಧನಲ್ಲ. ಇದು ಶುದ್ಧ ಕ್ಷತ್ರಿಯರ ರಕ್ತ. ಸ್ವಾಭಿಮಾನ ಶೂನ್ಯತೆಯ ಕೊಳಕು ನೀರಲ್ಲ ಕೃಷ್ಣ, ಕೊಳಕು ನೀರಲ್ಲ. ದುರ್ಯೋಧನ, ಇದು ನಿನ್ನ ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶ್ರಯದ ದುರಭಿಮಾನ. ವಿಚಾರ ಮಾಡಿಕೋರ್ವೇಶ್ವರ. ಸಾಕು ಮಾಡು ನಿನ್ನ ಅಪ್ಪಣತ್ವ. ನಾನದನ್ನು ಮೊದಲೇ ಬಲ್ಲೆ. ಏನೆಂದೇ? ನನ್ನದು ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ ದುರಭಿಮಾನವೇ. ಹಾಗಲ್ಲ, ಕೇಳು. ಈ ದುರ್ಯೋಧನನ್ನು ವಧಿಸಬೇಕೆಂದ ನನಗೆ ಆ ನಿನ್ನ ಭಂಡ ಭೀಮ ಅದು ದುರಾಗ್ರಹ. ಲೋಕೈಕ ವೀರ, ನನ್ನ ಪ್ರಾಣ ಮಿತ್ರ,
ಕರ್ಣನನ್ನು ವಧಿಸಬೇಕೆಂದನಲ್ಲವೇ ಆ ನಿನ್ನ ಮಿತ್ರ ಅರ್ಜುನ. ಅದು ದುರಹಂಕಾರ, ಅಭಿಮಾನ ಶೂನ್ಯತೆಯಿಂದ ನಿನ್ನಂತಹ ಕಪಟ ಸ್ನೇಹವನ್ನು ಬೆಳೆಸಿದರಲ್ಲವೇ ಆ ಪಾಂಡವರು. ಅದು ದುಸ್ಸಾವಾಸ. ದುರ್ಯೋಧನ ದುಶ್ಯಾಸನನ್ನು ಹುಡಿಗೈದು ಅಖಂಡ ಭರತಖಂಡದಲ್ಲಿ ತಮ್ಮ ದತ್ತಪತಾಕೆಯನ್ನು ಆರಿಸಲು ಯೋಚಿಸುತ್ತಿರಲ್ಲವೇ ಆ ಪಾಂಡವರು. ಅದು ದುರಾಶಯ. ಇನ್ನು ನಾವೇ ಸಮರ್ಥರು ಜಯಶಾಲಿಗಳೆಂದು ಒಳಗೊಳಗೆ ಹೆಮ್ಮೆಗೊಳ್ಳುತ್ತಿರೋರಲ್ಲವೇ ಆ ಪಾಂಡವರು. ಅದು ದುಸ್ಸಾಹಸ. ಕೃಷ್ಣ, ನೀವ್ಯಾರೇ ಏನು ಹೇಳಿದರು ಈ ದುರ್ಯೋಧನ ನಿರ್ಧಾರ ಚಲಿಸಲಾಗದು. ಸುಮ್ಮನೆ ಕಂಠಶೋಧನೆಯಿಂದ ಪ್ರಯೋಜನ ಇಲ್ಲ. ಇಲ್ಲಿಂದ ಹೊರಟು ಹೋಗು. ಅಣ್ಣನ ಮಾತುಗಳೆಲ್ಲವೂ ನನಗೊಪ್ಪಿದವು. ಮೂರು ಸಹೋದರ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ರೋಸಾಗ್ನಿ ಜ್ವಾಲೆಯು ಎಂತಹ ಯುದ್ಧದ ಮಾತುಗಳಿಂದ ಶಾಂತಿ ಆಗುವುದಿಲ್ಲ ಕೃಷ್ಣ, ಶಾಂತಿ ಆಗುವುದಿಲ್ಲ. ಹೇಳಿ ಪಾಂಡವರು ಕೂಡಿ ಬಾಳುವುದು. ಹೇಳಿ ಪಾಂಡವರು ಕೂಡಿ ಬಾಳುವುದು. ಬೇಡ ಬೇಡವೋ ಬೇಸರವೋ, ಬೇಡ ಬೇಡವೋ ಬೇಸರವೋ, ಬೇಡ ಬೇಡವೋ ಬೇಸರವೋ. ಹಾಡು ದೊರೆಯಲು ಹಾಡಿ ಹೋಗಲು ಹೇಳಲಾಗದು ರಾಜ್ಯವನ್ನು. ಹಾಡು ದೊರೆಯಲು ಹಾಡಿ ಹೋಗಲು ಹೇಳಲಾಗದು ರಾಜ್ಯವನ್ನು. ಕಷ್ಟ ಪಾಂಡವರ ಮುಷ್ಟಿ ಮುರಿಯುತ್ತೆ, ಕಷ್ಟ ಪಾಂಡವರ ಮುಷ್ಟಿ ಮುರಿಯುತ್ತೆ. ಹೆಂಡಿ ನಿಲ್ಲುವೆ ತಡೆಯುತ್ತೆ, ಹೆಂಡಿ ನಿಲ್ಲುವೆ ತಡೆಯುತ್ತೆ, ಹೆಂಡಿ ನಿಲ್ಲುವೆ ತಡೆಯುತ್ತೆ. ಹೇಳಿ ಪಾಂಡವರು ಕೂಡಿ ಮಾಡುವುದು. ಬೇಡ ಬೇಡವೋ ಬೇಡ ಬೇಡವೋ ಬೇಡವೋ, ಬೇಡ ಬೇಡವೋ ಬೇಡವೋ. ಭಲೇ ಸಹೋದರ ಕೃಷ್ಣ, ಪಾಂಡವರ ಸೇರೋ ಸಮುದ್ರವನ್ನೇ ಕಾಲಕ್ಕೆ ಬಿಡಬಲ್ಲ ಗಂಡುಗಳು ನಾವು. ಕೊಂಡ ಭೀಮನ ರೋಂಡವನು ಚಂಡಾಳನು ಏದು ಉಚ್ಚಾಸನು ಸದಾ ಸನ್ನುಕ್ತನಾಗುರು. ಹೊರಡು, ಸಮರವೇ ಸಿದ್ಧ. ದುರ್ಯೋಧನ ದುಶ್ಯಾಸನರ ಅಭಿಮತವೇ ನನ್ನ ಅಭಿಮತ. ಆ ನನ್ನ ಪರಮ ವೈರಿಯಾದ ಅರ್ಜುನನ ಮೇಲಿನ ನನ್ನ ಹಾಗೆ ತೀರದೇ ಹೊರತು ಈ ರಾಧೇಯನಿಗೆ ಭೃಷ್ಟಾನ್ನವೂ ರುಚಿಸುವುದಿಲ್ಲ. ಭಲೇ ಭಲೇ ಕರ್ಣ. ಚಲಿಸದು ರಾಧೇಯನ ಪಂಥ ವ್ಯರ್ಥ ನುಡಿಗಳಿಂದ. ಚಲಿಸದು ರಾಧೇಯನ ಪಂಥ ವ್ಯರ್ಥ ನುಡಿಗಳಿಂದ. ಮತಿಗೆಟ್ಟು ನುಡಿವಿರೇಕೆ ಮಹಾರಥಿಕರೆಂದೆನಿಸಿ ನೀವು. ಮತಿಗೆಟ್ಟು ನುಡಿವಿರೇಕೆ ಮಹಾರಥಿಕರೆಂದೆನಿಸಿ. ದುರುಳ ಪಾರ್ಥನ ಶಿರವಾರಿವ ತನಕ, ಆ ದುರುಳ ಪಾರ್ಥನ ಶಿರವಾರಿವ ತನಕ ಶಾಂತಿಯೇ ಈ ಅಂಗಾಧಿಪಗೆ. ಈ ಸಂಧಿಯ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಬಯಸುವ ಈ ವೃದ್ಧರಿಗೆ ಸ್ವಾಭಾವಿಕವಾದದ್ದು, ನನ್ನಂತಹ ವೀರರಿಗಲ್ಲ. ಕರ್ಣ, ನೀನು ಸಹ ಅವರಂತೆಯೇ ಮಾತನಾಡುವೀಯ. ಅರ್ಜುನನ ಮೇಲಿನ ವೈಯಕ್ತಿಕ ವೈರಕ್ಕೆ ಕ್ಷತ್ರಿಯ ಸಮೂಹವನ್ನೇ ಬಲಿಕೊಡಲು ಇಚ್ಛಿಸುವೆಯ. ಇದು ನಿನಗೆ ಧರ್ಮವೇ ಕರ್ಣ? ಕೃಷ್ಣ, ಇದು ನನ್ನ ಧರ್ಮವೇ. ಸಲ್ಲದು ನಿನಗೆ ವಲ್ಲಭನೆ, ಸಲ್ಲದು ನಿನಗೆ ವಲ್ಲಭನೆ. ಎಲ್ಲ ವಿಷಯವ ಬಲ್ಲವನೇ, ಸಲ್ಲದು ನಿನಗೆ ವಲ್ಲಭನೆ.
ಹಠವಂತರು ನಾವು ದಿಟವಿದು ತಿಳಿನಿ, ಹಠವಂತರು ನಾವು ದಿಟವಿದು ತಿಳಿನಿ, ರಣದಲ್ಲಿ ಪಾರ್ಥನ ಶಿರ ತರಿದಿಡುವೆ, ಪುರದಲ್ಲಿ ಪಾರ್ಥನ ಶಿರ ತರಿದಿಡುವೆ, ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ಬಲ್ಲವನೇ, ಸಲ್ಲದು ನಿನಗೆ ವಲ್ಲಭನೇ ಬಾಬಾ ವಲ್ಲಭನೇ. ಅರ್ಜುನನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಕೇಳಲು ಬಂಧವನಲ್ಲವೇ? ಈ ನಿನ್ನ ಧರ್ಮಕ್ಕಿಂತಲೂ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿ ನನ್ನ ತನು ಮನ ಧನಗಳನ್ನರ್ಪಿಸುವ ನನ್ನ ಧರ್ಮವೇ ಎಷ್ಟೋ ಮೇಲು. ಯದುಪತಿ, ನಿನ್ನ ಕೃತಿಮ ಸಂಧಾನಕ್ಕೆ ನಾವು ಖಂಡಿತವಾಗಿಯೂ ಒಪ್ಪುವುದಿಲ್ಲ. ಭಲೆ ಭಲೆ ಕರ್ಣ. ಬಲೆ ಬಲೆ ಅಂಗಾಲಿಪ, ನಿನ್ನ ದರ್ಪದ ನುಡಿಗಳಿಂದ ಸುಯೋಧನ ಯಾದವಾಗ್ರಣಿಯ ಕಂಠ ಬೀದಂತಾಯಿತು. ಮೀರಿತು ಮದೋನ್ಮತ್ತರಾದ ನಿಮ್ಮೊಡನೆ ಮಾತನಾಡುವುದೇ ಅನುಚಿತ. ಆದರೂ ಒಂದು ಮಾತನ್ನು ಹೇಳೇತಿರುವೆನು. ಭಾರತ ಭೂಮಿ ಸಜಯಿಸಿ ದುರಾಶ, ಭಾರತ ಭೂಮಿ ಸಜಯಿಸಿ ದುರಾಶ, ಸಮಾನ ಶೌರ್ಯ ಸಾಹಸತೆ ವಿರಾಜಿಸುವ ಸಹೋದರರ ನಿರಾಕರಿಸದಿರೈ. ಭಾರತ ಭೂಮಿ ಸಜಯಿಸಿ ದುರಾಶ, ಜಯಿಸಿ ದುರಾಶ. ಕರೆ ಸಿಗನಿ ಅನುಜಾತರ, ಕರೆ ಸಿಗನಿ ಅನುಜಾತರ, ದರೆಯನಿತ್ತು ಖ್ಯಾತಿ ಪಡೆ ತುಸಿಯಾಗು ವೀರ, ದರೆಯನಿತ್ತು ಖ್ಯಾತಿ ಪಡೆ ತುಸಿಯಾಗು ವೀರ. ವೈರವನ್ನೇ ನೀಗಿ ಸೈರಣೆಯ ತಾಳೈ, ವೈರವನೇ ನೀಗಿ ಸೈರಣೆಯ ತಾಳೈ, ಬಾಳೈ ತಲು ಧರ್ಮ ನಿರುತ ಸುಗುಣ ಚರಿತ ಕರುಣ ಭರಿತ ವರಗುಡೈತ ನೆನೆಸಿ. ಬಾಳೈ ಬಲು ಧರ್ಮ ನಿರುತ ಸುಗುಣ ಚರಿತ ಕರುಣ ಭರಿತ ವರಗುಣಯುತ ನೆನೆಸಿ ಪರ ಈ ದರೆಯ. ಭಾರತ ಭೂಮಿ ಸಜಯಿಸಿ ದುರಾಶ, ಸಮಾನ ಶೌರ್ಯ ಸಾಹಸದ ವಿರಾಜಿಸುವ ಸಹೋದರರು ನಿರಾಕರಿಸದಿರೈ. ಭಾರತ ಭೂಮಿ ಸಜಯಿಸಿ ದುರಾಶ, ಜಯಿಸಿ ದುರಾಶ. ಈ ನಿನ್ನ ಗುರು ಹಿರಿಯರು ಬಂಧುಗಳನ್ನು ಒಂದು ಸಾರಿ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ ಇಡೀ ಕುರುಕುಲವನ್ನೇ ಧ್ವಂಸ ಮಾಡುವ ಏಕೆ? ದಾನವ ವಿಜಿ ಯದುಪತಿಯು ಕೇವಲ ಪಾಂಡವರ ಸಲುವಾಗಿ ಅಲ್ಲ, ಮತ್ತಾರ ಸಲುವಾಗಿ? ನಿಮ್ಮ ಸಲುವಾಗಿ. ಮುಂದೊದಗುವ ಭೀಷಣ ಯುದ್ಧದಿಂದ ಮಾನವ ಕೋಟಿಯನ್ನು ಉದ್ಧರಿಸುವ ಸಲುವಾಗಿ. ಇಂದು ನಿನ್ನಲ್ಲಿ ಭಿಕ್ಷೆ ಬೇಡುತ್ತಿರುವೆನು, ಭಿಕ್ಷೆ ಪ್ರದಾನ ಮಾಡು ಕೌರವೇಶ್ವರ. ಇದರಲ್ಲಿ ನನ್ನ ಅಪರಾಧವೇನು ಯದುರಾಜ? ಪಾಂಡವರು ಜೂಜಾಡಿ ರಾಜ್ಯ ಸಂಪತ್ತನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೇ? ಸತ್ಯ ಪರಿಪಾಲನೆಗಾಗಿ ವನವಾಸ ಮಾಡಿದ್ದು ಅಧರ್ಮದ ಕಾರ್ಯವೋ? ಹೇಳು ವಾಸುದೇವ, ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನ ಹೊರತಾಗಿ ಮತ್ಯಾರಿಂದಲೂ ಸಾಧ್ಯವಿಲ್ಲ. ಪಾಂಡವರು ಪಾಂಡವರು ಕ್ಷಾತ್ರ ಧರ್ಮ ಇಹುದೇ ಆ ಪೇಡಿ ಪಾಂಡವರಲಿ. ಕೃಷ್ಣ, ದುರ್ಯೋಧನ ಭಾವ ಕ್ಷಾತ್ರ ಧರ್ಮ ಇಹುದೇ ಆ ಏಡಿ ಪಾಂಡವರಲಿ. ರೂಢಿಯವರೊಳಗದೆಂತು ಶ್ರೇಷ್ಠರೇ ನೀ ಪರೈ. ಊಢತನವಿದಲ್ಲವೇ ಈ ಸಂಧಿಯ ಬಯಕೆ?
ಹೊಸತನವಿಲ್ಲವೇ ಈ ಸಂಧಿಯ ಬಯಕೆ ಅರಿತು ನೀನಿದೆಲ್ಲವಾ ಅರಿತು ನೀನಿದೆಲ್ಲವಾ ಭ್ರಾಂತಿ ಮೂಡಿಪೆಯೋ ಮುಕುಂದ ಭ್ರಾಂತಿ ಮೂಡಿಪೆಯೋ ಮುಕುಂದ. ಕೃಷ್ಣ, ದುರ್ಯೋಧನ, ಪಾಂಡವರಿಗೆ ಭಿಕ್ಷಾವೃತ್ತಿಯೇ ಯೋಗ್ಯವಾದ ಜೀವನ. ಧರ್ಮ ಬಿರುದಾದ ಅವರ ಕೈಯಲ್ಲಿ ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನ ನನ್ನಿಂದಾಗದು. ಯುದ್ಧದ ಭಯವನ್ನು ತೋರಿವ ಜನಾರ್ದನ. ಯುದ್ಧವು ಕ್ಷತ್ರಿಯನ ಧರ್ಮ, ಅರ್ಥ, ಕಾಮ, ಮೋಕ್ಷ, ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಸಲುವಾಗಿ ಕ್ಷತ್ರಿಯನೆಂದಿಗೂ ಭಯಪಡುವುದಿಲ್ಲ, ಭಯಪಡಲಾರ. ಸ್ಥಿರನಾಗು ದುರ್ಯೋಧನ. ನಿನ್ನ ಯುದ್ಧವು ಅಭಿಷ್ಟವಾದರೆ ಅದನ್ನು ಅಗತ್ಯವಾಗಿ ಹೊಂದುವೆ. ಇದು ನಿನ್ನ ಯುದ್ಧವಲ್ಲ, ಭಯಂಕರ ಆತ್ಮಹತ್ಯೆ, ಪಾಪಾಶಯ, ಕುರುಕುಲದ ಕಳಂಕ ಸ್ವರೂಪನೆ. ನಿನ್ನ ಅಪರಾಧಗಳು ಏನೆಂದು ತಿಳಿದೆಯೋ? ನಿನ್ನ ಅಪರಾಧಗಳು ಅಗಣ್ಯ. ರಾಜಸೂಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರುಬಿದ ನೀನು ಈ ಶಕುನಿಯ ಸಲಹೆಯಂತೆ ಯುಧಿಷ್ಠರನ್ನು ಕಪಟ ದ್ಯೂತಕ್ಕೆಳೆದದನ್ನು ಮರೆತೆಯ? ಸಹೋದರರ ಪತ್ನಿ ಎಂಬುದನ್ನೇ ಲೆಕ್ಕಿಸದೆ ನೀನು ಮಾಡಿದ ಅವಾಚ್ಯ ಅಪರಾಧ. ಪ್ರಳಯ ಧೂಮಕೇತುವಿನಂತೆ ನಿನ್ನ ನೀಚ ಸ್ಮೃತಿಯನ್ನು ಹಿಂಬಾಲಿಸುತ್ತಿರುವುದು. ವಾರಣಾವತದ ಅರಗಿನ ಮನೆ, ಏಕಚಕ್ರನಲ್ಲಿ ಕುಂತಿಗಾದ ಭಂಗ, ವಿಷಪ್ರಾಶನ, ಸರ್ಪಬಂಧ ಇವೆಲ್ಲವನ್ನು ಮರೆತೆಯ? ಭೀಷ್ಮ ದ್ರೋಣಾದಿ ಗುರುಜನರ ಮಾತನ್ನು ನಿರಾಕರಿಸಿ ಅನ್ಯಾಯ ಆಚರಣೆಯಲ್ಲಿ ಪ್ರವೃತ್ತನಾದ ನಿನಗೆ ಕೀರ್ತಿಯು ಶ್ರೇಯಸ್ಸು ಎಂದಿಗೂ ಲಭಿಸದು, ಲಭಿಸಲಾರದು. ಅವರಿಂದ ಭ್ರಮೆ. ಕೆಟ್ಟರೂ ಸರಿಯ ಕಟ್ಟ ಕಡೆಯದಾಗಿ ಪಾಂಡವರನ್ನು ಕಾಡಿಗಟ್ಟಲೇಬೇಕೆಂದು ಪಟ್ಟು ಹಿಡಿದ ಈ ಕೆಚ್ಚದೆ ಪೆಟ್ಟಾಳು ಕೌರವೇಶ್ವರನನ್ನು ಕೆಣಕಿ ಕೇಕೆ ಹಾಕಿ ನಕ್ಕಳಲ್ಲವೇ ಆ ಪಾಂಡವ ಸತಿ ಪಾಂಚಾಲಿ ಅಂದೇ ತಟ್ಟನ್ನು ಕೃಷ್ಣ. ಈ ಛಲವನು ಭೂತ ಪ್ರೇತಗಳ ಒಡೆಯನಾದ ಭೂತನಾಥೇಶ್ವರನೇ ಕಾಲ್ ಕೆರೆದು ಕದನಕ್ಕೆ ನಿಂತರೂ ಸರಿಯೇ. ಕಲಿಹಂಸ ನಿರ್ಮಿತವಾದ ಈ ಕುರು ಸಾಮ್ರಾಜ್ಯವು ರಕ್ತದ ಬಡದಲ್ಲಿ ಕೊಚ್ಚಿ ಹೋದರೂ ಸರಿಯೇ. ಇನ್ನು ಚಂದ್ರಕುಲ ಚಕ್ರೇಶ್ವರನಾದ ನಾನು ಮಸಣದ ಮಣ್ಣಲ್ಲಿ ಮಣ್ಣಿಡಿದು ಮಣ್ಣಾಗಿ ಹೋದರೂ ಸರಿಯೇ. ಛಲವನ್ನು ಬಿಡೆ, ನೆಲವನ್ನು ಕೊಡೆ. ಕೃಷ್ಣ, ದುರ್ಯೋಧನ, ಏಳು ಮುರಹರಿಯೇ ಅಡ್ಡ ಮಾಡಿ ಗೆಲ್ಲಲಿ ಅವ ರಾಜ್ಯವ. ಕೃಷ್ಣ, ಏಳು ಮುರಹರಿಯೇ ಅಡ್ಡ ಮಾಡಿ ಗೆಲ್ಲಲಿ ಅವ ರಾಜ್ಯವ. ಕೃಷ್ಣ, ಛಲವನ್ನು ಬಿಡಲಲ್ಲಿ ಕಡುಗಲಿ ದಾರ್ತದೆ. ಛಲವನ್ನು ಬಿಡಲಲ್ಲಿ ಕಡುಗಲಿ ದಾರ್ತದೆ. ಛಲವ ಜಯಿಸಿ ಘನಮುಖದಲ್ಲಿನ, ಛಲವ ಜಯಿಸಿ ಘನಮುಖದಲ್ಲಿನ ಕೊಡುವುದಿಲ್ಲವ ರಾಜ್ಯವ. ಕಡೆಯ ಮಾತಿದು ನಿರಂತರದಿ ಕೊಡುವುದಿಲ್ಲವ ರಾಜ್ಯವ. ಅಲ್ಲವೇ ಮಾಧವ? ಆ ಪಾಂಡು ನಂದನನು ಎನ್ನಡನೆ ಯುದ್ಧವ. ಆ ಪಾಂಡು ನಂದನನು ಎನ್ನಡನೆ ಯುದ್ಧವ. ಓಡಿ ಗೆಲ್ಲಲಿ ರಾಜಧೀರತ್ವದಿ. ಯುದ್ಧ ಮಾಡಿ ಗೆಲ್ಲಲಿ ರಾಜಧೀರತ್ವದಿ. ಕೊಡುವುದಿಲ್ಲವ ರಾಜ್ಯವ. ಕಡೆಯ ಮಾತಿನ ನಿರಂತರದಿ ಕೊಡುವುದಿಲ್ಲವ ರಾಜ್ಯವ. ಬಿಡುವುದಿಲ್ಲವ ರಾಜ್ಯವ. ಪಾಂಡವರು ರಾಜ್ಯವನ್ನು ಬಯಸುವುದಾದರೆ ಅದು ದೊರಕುವುದು ರಣಾಂಗಣದಲ್ಲಿ.
ಸಹಸ್ರಾಕ್ಷಗಳ ಸ್ಪರ್ಶ ಸ್ಪಂದನದಲ್ಲಿ ಸಂಧಾನದಿಂದ ಎಂದಿಗೂ ರಾಜ್ಯವು ದೊರೆಯುವುದು. ಛಲತೊಟ್ಟು ಮಾಡುವಿದ್ದ ಕಡಾಕಡಿ, ಸತ್ತರೆ ವೀರ ಸ್ವರ್ಗ, ಬದುಕಿದರೆ ಅಖಂಡ ಅಖಂಡ ಸಾಮ್ರಾಜ್ಯ. ಇದೇ ನನ್ನ ಕಡೆಯ ಸಂದೇಶ. ಹೋಗು, ಸಂಗ್ರಾಮ ಸಲಕರಣೆ ಸಿದ್ಧಪಡಿಸಿಕೊಂಡಂತೆ ಆ ನಿನ್ನ ಹೇಳಿ ಪಾಂಡವರಿಗೆ ಹೇಳಿಸಿಬಿಡು. ಕಡೆಗೂ ನನ್ನ ಸಂದೇಶ ಗತಿ ಬೇಡೈತು ಯೋಧನನೆ ತೋರಿ ಗಂಗಾಧರನು. ಗತಿ ಬೇಡೈತು ಯೋಧನನೆ ತೋರಿ ಗಂಗಾಧರನು. ಅದೇ ಕಿನ್ನು ಹೊರರುವೆ, ಅದೇ ಮಾತ ಮಗಳುವೆ ಕೃಷ್ಣ. ಅದೇ ಕಿನ್ನು ಹೊರರುವೆ, ಅದೇ ಮಾತ ಮಗಳುವೆ. ಕುಲಹೀನ ಕುಲವ ಬರೆದ ಕುಲಗಳು ಬಡಿಯದೆ ಹಿಡಿವೆನೆ. ಕುಲಹೀನ ಕುಲವ ಮರೆದೆಯ ದುರದಳು ಬಡಿಯದೆ ಹಿಡಿವೆನೆ. ಗತಿ ಬೇಡೈತು ಯೋಧನನೆ ತೋರಿ ಗಂಗಾಧರನು. ಅದನ್ನು ತೊಳು ನಿನ್ನ ಪದವನಡಗಿಪೆ. ಪದವನಡಗಿಪೆ ಅದುರನಿಗ ಮರುಳೇ. ಮಧ್ಯೆಯಂತೆ ಮುಂದರಿಯದೆ ಮಂದಮತಿಯಂತೆ ಮುಂದರಿಯದೆ ಗಂಧರ್ವ ಪಡುವೆ ನೀ ಗಂಧರ್ವ ಪಡುವೆ. ನಿನ್ನ ಮೋಸ ನಿನ್ನ ಮೋಸ ಸರಿಸಬಲ್ಲವರ ಸರಿಸಬಲ್ಲವರ ಬಿರುದನ್ನು ಪಡವೆಯೋ ಅಡಗಿಪೆ ಹೆಡುಕಂಡೆ. ಪರಮ ಪುರುಷನೆಂಬ ಬಿರುದನ್ನು ಪಡವೆಯೋ ಅಡಗಿಪೆ ಹೆಡುಕಂಡೆ. ಗತಿ ಬೇಡೈತು ಯೋಧನನೆ ತೋರಿ ಗಂಗಾಧರನು. ಗತಿ ಬೇಡೈತು ಯೋಧನನೆ ತೋರಿ ಗಂಗಾಧರನು. ಗತಿ ಬೇಡೈತು ಯೋಧನನೆ ತೋರಿ ಗಂಗಾಧರನು. ಸೈರಣ್ಣೆ ಸೈರಣ್ಣೆ ಸೈರಣ್ಣೆ. ಕಡೆಗೂ ನನ್ನ ಸಂದೇಶವನ್ನು ತಿರಸ್ಕರಿಸಿಬಿಟ್ಟೆಯ ಕುರುಕುಲದ ಕಳಂಕ ಸ್ವರೂಪ. ಪುರಸ್ಕರಿಸಲಾಗದ ಸಂದೇಶವನ್ನು ತಿರಸ್ಕರಿಸಿದ್ದು ಅನುಚಿತವೇ? ಕ್ಷತ್ರಿಯ ಕುಲದ ಕಳಂಕ ಸ್ವರೂಪನೇ. ನಿನ್ನೆ ವರ್ತನೆ ಅಕ್ಷಮ್ಯ ಅಪರಾಧ. ಅಪರಾಧಕ್ಕೆ ಶಿಕ್ಷೆ ಅದನ್ನು ತಾವೇ ನಿರ್ಣಯಿಸಬೇಕು. ಅದನ್ನು ಯಾರೂ ನಿರ್ಣಯಿಸಬೇಕಾಗಿಲ್ಲ. ನಾನಾಗಲೇ ನಿರ್ಣಯಿಸಿ ಮುಖ್ಯ ಸಲಹೆಯನ್ನೆತ್ತಿದ್ದೇನೆ. ಯಾರಿಗೋ? ಮತ್ಯಾರಿಗೆ? ಗೌರವೇಶ್ವರನಿಗೆ. ಏನೆಂದು ಶಕುನಿ? ಅದನ್ನು ನನ್ನ ಬಾಯಿಂದ ಕೇಳಿ ತಿಳಿದುಕೊಳ್ಳುವ ಬದಲು ಗೌರವೇಶ್ವರ ನಿನ್ನನ್ನು ಉಚಿತ ರೀತಿಯಲ್ಲಿ ಬೀಳ್ಕೊಡಬೇಕೆಂದು ನಮ್ಮ ಶಕುನಿ ಮಾವರಾಗಲೇ ನನಗೆ ಸಲಹೆ ನಿತ್ತಿರುವರು. ಓ, ಶಕುನಿ ಮಾವನವರ ಸಲಹೆ ಎಂದ ಮೇಲೆ ಅದು ಅದ್ಭುತವಾಗಿ ಇರಬೇಕು. ಹೌದೌದು, ನಿನ್ನ ಅದ್ಭುತವಾದ ರಾಯಭಾರಕ್ಕೆ ಅದ್ಭುತ ಸತ್ಕಾರವಿದು. ಶಕುನಿ, ನಿಮ್ಮಿ ಅದ್ಭುತಕಾರವಾದ ಸತ್ಕಾರವನ್ನು ನಾನು ಅದ್ಭುತಾಕಾರವಾಗಿಯೇ ಸ್ವೀಕರಿಸುವೆನು. ಸ್ವೀಕರಿಸು, ಚೆನ್ನಾಗಿ ಸ್ವೀಕರಿಸು. ಸಹೋದರ ದುಶ್ಯಾಸನ, ಬಂಧಿಸು ಕೃಷ್ಣನನ್ನು. ಯಾರನ್ನು ಬಂಧಿಸುವಿರಿ? ಮಂದಮತಿಗಳಿರ. ನಿನ್ನನ್ನು ಬಂಧಿಸಿ ನಿನ್ನ ದುಡುಕುತನಕ್ಕೆ ತಕ್ಕ ಬುದ್ಧಿಯನ್ನ ಕಲಿಸುತ್ತೇವೆ. ನಿನ್ನಿಂದ ಸಾಧ್ಯವಿಲ್ಲ. ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗೆಯಿಂದ ಗಾಳಿಯನ್ನು, ಮರಳಿನಿಂದ ಸಾಗರವನ್ನು ಪ್ರತಿಬಂಧಿಸುವೆಯಾ? ಅದು ನಿಮ್ಮಿಂದ ಸಾಧ್ಯವಾಗದು. ಈಗ ಬಂಧಿಸಿ ನನ್ನನ್ನು. ಎಲ್ಲೆಲ್ಲೂ ಕೃಷ್ಣನು ಮಾಯೆ ಮಾಯೆ. ಕರ್ಣ, ನನ್ನೊಡನೆ ಕೆಲವರು ಹಾಸ್ಯವಾದ ಮಾತುಗಳನ್ನು ಆಡಬೇಕಾಗಿದೆ. ನನ್ನೊಡನೆ ಬಾ ಕರ್ಣ. ಪರಮಾತ್ಮ, ಕರ್ಣ, ಮಹಾಮಹಿಮನಾದ ನೀನು ಕುಲಹೀನನಾದ ನನ್ನನ್ನು ಇಷ್ಟೊಂದು ಆದರಿಸಲು ಕಾರಣವೇನು ದೇವ? ಕರ್ಣ, ಕುಲಹೀನನಲ್ಲಿ ಕಂಡು ಬರುವ ಗಿಣಗಳು ನಿನ್ನಲ್ಲಿರುವೆ. ಯೋಚಿಸಿ ನೋಡು. ಪರಮಾತ್ಮ, ಕರ್ಣ, ನಾನೆಂತಿದ್ದರೂ ಓರ್ವ ಸೂತನೆಂಬ ವಿಚಾರವನ್ನು ಈ ಪ್ರಪಂಚವೇ ಮರೆಯುವಂತಿಲ್ಲವಲ್ಲ ದೇವ? ಕುಲಹೀನನಲ್ಲ ಕೇಳನ್ನ ಮಾತಂದ್ರ ವಾಸುದೇವ. ಕುಲಹೀನನಲ್ಲ ಕೇಳನ್ನ ಮಾತ ರವಿ ವಂಶದ ಲವತರಿಸಿದ ಸುಕುಮಾರ ಬಾ. ಸುರಧೀರ ಸುಕುಮಾರ ಬಾ.
ವರ ಪಾಂಡವರಾಜರಲ್ಲಿ ವಾಸುದೇವ ಮಾತು ನಿನ್ನವಳು ಕುಂತಿ ವರ ಪಾಂಡವರಾಜನಲ್ಲಿ ಕರೆಯ ಬೆಳಗುವ ರವಿಯ ಕರುಣಲಿ ಏನು ಹೇಳ್ತೀರಿ ವಾಸುದೇವ? ಕರೆಯ ಬೆಳಗುವ ರವಿಯ ಕರುಣಲಿ ಮನಂದರಿಸಿ ಬರಬಿಸು ಕನಸು ಕುಮಾರ ಬಾ ದೊರದೀರ ಕುಮಾರ ಬಾ ಕಳಮಳವೇದಕ್ಕೆ ಮನದ ಚಿಂತೆ ತೊರೆ ಕಿತ್ತಿಯ ಪಡವೆ ಗಣತೊಳ ಬೆನ್ನಿಸಿದ ಮೇದಿನಿಯೋಳು ಗಣತರ ಬೆನ್ನಿಸಿದ ಮೇದಿನಿಯೋಳು ಆಹಾ ಆಗಿ ಮನಂದರಿಸಿ ಬರಬಿಸು ಕನಸು ಕುಮಾರ ಬಾ ದೊರದೀರ ಸುಕುಮಾರ ಬಾ ಕುಮಾರ ಬಾ ಸುಕುಮಾರ ಬಾ ಕರ್ಣ, ನೀನು ಸೂತನಲ್ಲ. ಶ್ರೇಷ್ಠವಾದ ಚಂದ್ರವಂಶವು ನಿನ್ನ ವಂಶ. ಸೂರ್ಯನು ನಿನ್ನ ಜನಕ, ಕುಂತಿಯು ನಿನ್ನ ತಾಯಿ. ಆ ಪಾಂಡವರು ನಿನಗೆ ಸಹೋದರಾಗಬೇಕು ಕರ್ಣ. ಪರಮಾತ್ಮ, ಕರ್ಣ, ನೀವು ಹೇಳುತ್ತಿರುವುದು ಆಶ್ಚರ್ಯವಾಗಿದೆಯಲ್ಲ. ಹೋ ಮರೆತಿದ್ದೆ, ಇದು ಯುದ್ಧ ಕಾಲ. ಅದರಲ್ಲಿಯೂ ನೀನು ಪಾಂಡವರ ಪಕ್ಷಪಾತಿ. ಅವರ ತಲೆ ಕಾಯಲು ನನ್ನನ್ನು ಈ ರೀತಿಯಾಗಿ ವಂಚಿಸುತ್ತಿರುವೆಯಾ ದೇವ? ಕರ್ಣ, ರಾಜಾದಿರಾಜರೆನಿಸಿ ದಿವ್ಯ ಸಿಂಹಾಸನ ಮೇಲೆ ಕುಳಿತು ರಾಜ್ಯಭಾರ ಮಾಡಬೇಕಾಗಿದ್ದ ನೀನು ಪರರ ಸೇವೆಯಲ್ಲಿ ಕಾಲ ಕಳೆಯುತ್ತಿರುವೆಲ್ಲ ಕರ್ಣ. ಬಹುದಿನ ನೊಂದೆ ಬಂಧುಗಳಾರೆಂದು. ಹೌದು ಕರ್ಣ. ಬಹುದಿನ ನೊಂದೆ ಬಂಧುಗಳಾರೆಂದು ಇಂದು ಅದನಾಪನಿಂದೆಯಲಿವೆಂದೆ. ಇಂದು ಅದನಾಪನಿಂದೆಯಲಿ ಬೆಂದೆ ಬಂಧ ವಿಮೋಚನ ಮಾರ್ಗವನರಿಯದೆ. ಸತ್ಯ ಕರ್ಣ. ಬಂಧ ವಿಮೋಚನ ಮಾರ್ಗವನರಿಯದೆ ದೇವಾ ಶೋಧನೆಯೇ ವಿಧಿ ಶಾಪ ಪಾಪಿಯಾದೆ ಪರಿತಾಪ ಕೀಡಾದೆ ದೇವಾ ಶೋಧನೆಯೇ ವಿಧಿ ಶಾಪ. ಜನ್ಮ ರಹಸ್ಯದ ಆಂತರ್ಯವರಿತು ನಿನಗೆ ಗೊತ್ತಿರಲಿಲ್ಲ ಕರ್ಣ. ಜನ್ಮ ರಹಸ್ಯದ ಆಂತರ್ಯವರಿತು ಜನುಮದಾತೆಯ ನಿರ್ದಯವರಿತು. ಕೃಷ್ಣ ಕೃಷ್ಣ
ಸತ್ಯವಾಗಿದ್ದ ಪಕ್ಷದಲ್ಲಿ, ಪಾಂಡವರು ನನ್ನ ಸಹೋದರರಾಗಿದ್ದ ಪಕ್ಷದಲ್ಲಿ ಅವರೊಡನೆ ಯುದ್ಧ ಮಾಡಿದರೆ ರವರವಾದಿ ನರಕ. ನಂಬಿದ ಸ್ವಾಮಿಗೆ ದ್ರೋಹ ಮಾಡುವುದೆಂತು ದೇವ? ಈ ಸಮರ ಮಹೋತ್ಸವದಲ್ಲಿ ಉತ್ಸಾಹ ಭರಿತನಾದ ಎನಗೆ ಇಂತಹ ಉಭಯ ಸಂಕಟವನ್ನು ತಂದೊಡ್ಡಬೇಡ ದೇವ. ಪಾಂಡುಕುವರರ ಸೇರುತ್ತ ನೀನು ವಾಸುದೇವ, ಪಾಂಡುಕುವರರ ಸೇರುತ್ತ ನೀನು ಕರೆಯನು ಪೊರೆಯೈ ಧರ್ಮದಲ್ಲಿರುತ್ತ ದರೆಯನು ಪೊರೆಯೈ ಧರ್ಮದಲ್ಲಿರುತ್ತ ಅನುಜರ ಸೇರೈ ಕರುಣವ ತೋರೈ. ವಾಸುದೇವ, ಅನುಜರ ಸೇರೈ ಕರುಣವ ತೋರೈ ನೀ ಬಾರೈ ನೀ ಬಾರೈ ಸುರಚಿತ ಶರಣದ ಶರಣದ ಪರವನ ಕಣ. ವಾಸುದೇವ, ಸುರಚಿತ ಶರಣದ ಶರಣದ ಪರವನ ಮಾತನು ಪ್ರೇಮದಿ ಆಲಿಸುತ್ತೀರ ಕಣ. ಶೂರಲಿ ನಾಂದಿಗ ಬಿರುದ ಕರ್ಣ ಕರ್ಣ ನಾಂದಿಗ ಬಿರುದ ಕರ್ಣ. ವಾಸುದೇವ, ದಾನಶೂರ ನಾಂದಿಗ ಬಿರುದ ನರಸಿಗಾದಿತ ವರಗುಣಶೀಲ ಮೆರಸಿಗಾದಿಜ ವರಗುಣಶೀಲ ಪರಯುತ ಪ್ರೇಮಿ ಸುಕೃತಗಾಮಿ ಪರಯುತ ಪ್ರೇಮಿ ಸುಕೃತಗಾಮಿ ಬಾಲಿಕ ಬಾಲಿಕ ಸುಗತಿತ ಶರಣದ ಶರಣದ ಪರವನ ಸುರಚಿತ ಸುರದರ ಶರಣದ ಪರವನ ಮಾತನು ಪ್ರೇಮ ಲಾಲಿಸುಧೀರ ಲಾಲಿಸುಧೀರ ಕರ್ಣ, ನನ್ನ ಮಾತನ್ನು ಸತ್ಯವೆಂದು ನಂಬು. ನಿನ್ನ ತಾಯಿಯು ಕನಿಕಾ ಅವಸ್ಥೆಯಲ್ಲಿದ್ದಾಗ ದೂರ್ವಾಸ ಮುನಿಗಳಿಂದ 5 ಮಂತ್ರದ ಉಪದೇಶವನ್ನು ಪಡೆದಳು. ಅವುಗಳು ಫಲಿಸುವುದೋ ಇಲ್ಲವೆಂದು ಸಂಶಯಪಟ್ಟು ಅದರೊಳಗೊಂದಾದ ಸೂರ್ಯ ಮಂತ್ರವನ್ನು ಜಪಿಸಲು ಆಗ ನೀನು ತಿಳಿಸಿದೆ. ಲೋಕ ಅಪವಾದಕ್ಕೆದರದ ನಿನ್ನ ತಾಯಿಯು ನಿನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಟ್ಟಳು. ಸೂತರ ಕೈಗೆ ಸಿಕ್ಕಿದ ನೀನು ಆ ಸೂತರು ನಿನ್ನ ಅತ್ಯಂತ ಪ್ರೀತಿಯಿಂದ ಸಾಕಿ ಸಲಹಿದರು ಕರ್ಣ. ಈಗಲೂ ಕಾಲ ಮಿಂಚಿಲ್ಲ. ಆ ಪಾಂಡವರನ್ನು ಕೌರವರನ್ನು ನಿನ್ನ ಪಾದದ ಮೇಲೆ ಕೆಡುವೆ. ಅವರಿಂದಲೂ ಸಾಮಂತರಾಜರಿಂದಲೂ ಓಲೈಸಿಕೊಳ್ಳುತ್ತಾ ರತ್ನ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡುವೆಯಂತೆ. ಕರ್ಣ, ನಾನು ಬಂದು ವೇಳೆಯಾಯಿತು. ನಾನಿನ್ನು ಬರಲೇ? ಆಗಬಹುದು ದೇವ. ಪರಮಾತ್ಮನು ಎಂದಿಗೂ ಅಸತ್ಯವನ್ನಾಡತಕ್ಕವನಲ್ಲ. ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ. ಧರ್ಮವೇ ತನ್ನ ಉಸಿರೆಂದು ನಂಬಿರುವ ಧರ್ಮರಾಯ, ನೀನು ನನ್ನ ಸಹೋದರನೇ. 1000 ಆನೆಗಳ ಬಲವುಳ್ಳ ರುದ್ರಾಂಶ ಸಂಭೂತನಾದ ಭೀಮಸೇನ, ನೀನು ನನ್ನ ಸಹೋದರನೇ. ತೇಜೋಮಯ ಮೂರ್ತಿಗಳಾದ ನಕುಲ ಸಹದೇವಾದಿಗಳು ನೀವು ನನ್ನ ತಮ್ಮಂದಿರೇ.
ಪಾಂಡುರಾಜ, ಕುಂತಿದೇವಿ, ಮಾದ್ರಿ ದೇವಿಯರು ನನ್ನ ಜನನಿ ಜನಕರೇ. ಅರ್ಜುನ ಪರಮಶಿವನೊಡನೆ ಹೋರಾಡಿ ಪಾಶುಪತಾಸ್ತ್ರವನ್ನು ಪಡೆದು ದಶನಾಮಗಳಿಂದ ಕೂಡಿ ದಶ ದಿಕ್ಕುಗಳಲ್ಲಿಯೂ ದಿಗಂತ ಕೀರ್ತಿ ಜ್ಯೋತಿಯಾಗಿ ಯಾರೊಡನೆ ಯುದ್ಧಕ್ಕೆ ನಿಂತರೂ ಅಪಜಯವನ್ನು ಹೊಂದದ ನನಗೆ ಪರಮ ವೈರಿ ಎನಿಸಿದ ಅರ್ಜುನ, ನೀನು ನನ್ನ ಸಹೋದರನೇ. ಅರ್ಜುನ, ನಿನ್ನನ್ನು ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡಿರುವೆನಲ್ಲ. ನಿನ್ನ ಶಿರಸ್ಸು ಭೂಮಿಯ ಮೇಲೆ ಬಿದ್ದು ರಕ್ತದ ಮಡುವಿನಲ್ಲಿ ಕೊಚ್ಚಿಕೊಂಡು ಹೋಗುವುದನ್ನು ಈ ಪಾಪಿ ಕಣ್ಣುಗಳಿಂದ ಹೇಗೆ ನೋಡಲಿ? ಯಾವ ಪೂರ್ವದ ಪಾಪದ ಫಲವಾಗಿ ಸೂತನೆಂಬ ವೃತ್ತಕ್ಕೆ ಸಿಲುಕಿ ಚಿಕ್ಕದಾದ ದೇಹಕ್ಕೆ ಅಗಾಧವಾದ ಬೆಂಕಿಯನ್ನು ತುಂಬಿಕೊಳ್ಳಲು ಸಾಧ್ಯವೇ? ಇದುವರೆಗೂ ಬಂಧು ವರ್ಗದವರ್ಯಾರೆಂದು ತಿಳಿಯದೆ ವ್ಯಥೆ ಪಡುತ್ತಿದ್ದ ನನಗೆ ಇಂದು ಬಂಧು ಬಾಂಧವರು ಇಂತಹವರೇ ಎಂದು ತಿಳಿದ ಬಳಿಕ ಎಂತಹ ಉಭಯ ಸಂಕಟ ಪ್ರಾಪ್ತವಾಯಿತು. ಅಯ್ಯೋ ಪಾಪಿ ಕರ್ಣ, ಪಾಂಡು ಪುತ್ರನಾಗಿ ಜನಿಸಿ ಪಾಂಡವ ಕುಮಾರರನ್ನೇ ಕೊಲ್ಲಲು ನಿಂತಿರುವೆಯಾ? ಕೊಲ್ಲಲೇ ಪಾಂಡು ಕುಮಾರರಂ ಕೊಲ್ಲಲೇ. ಪಾಂಡು ಕುಮಾರರಂ ನಾಂ ಕೊಲ್ಲಲೇ. ದುರದೋಳ್ ತಮ್ಮಂದಿರಂ ನಾಂ ಕೊಲ್ಲುವುದೇ. ಕೊಲದೆ ನಾಂ ಬಿಟ್ಟೊಡೆ ಕೌರವೇಂದ್ರ ಈ ದಾರೆಯೋಳ್ ಸುಖ ಸಂಪತ್ತಿನಿಂಬಾಳ್ವೆನೆ. ಛಲದಿಂ ಪಾರ್ಥನರುಂಡವಂ ತರಿದು ಮಮ ಸ್ವಾಮಿಗೆ ಆನಂದವಂ ಚಲಿಸಲ್ಕಾಗದೆ ಪಾರ್ಥನ ಘೋರ ಸರಕೆ ನಾಂ ತುತ್ತಾಗಲೇ.